ನೋಡಿ ನಾವು ಇವಾಗ 500 ರೂಪಾಯಿ ಮಾಡಕ ಬೆಳಗ್ಗೆಯಿಂದ ಏನು ಬಾಡಿಗೆ ಇಲ್ಲ ಅನ್ನ 11 ಗಂಟೆಗೆ ಬಂದು ನಿಂತ್ಕೊಂಡಿದ್ದು ಏನು ಬಾಡಿಗೆ ಇಲ್ಲ ಹೋಗರಲ್ಲ ಏನು ಮಾಡ್ತಾ ಇಲ್ಲ ಫ್ರೀ ಅಂತ ಹೋಗ್ಬಿಡ್ತಾರೆ आठ बजे उठाया अभी 200 रुपए चुराया पूरा हो गया टच अभी ऑटो खड़ा किया घर में सोना अर्धकर्ध बिजनेस ऐन मातीर रोड कायो वेट मा दिन तक हम Congress government Shakti scheme throughout Karnataka provides free travel in bus anywhere in the state for women. But auto rickshaw drivers are not happy with the Shakti scheme in Hubli and they protested the Shakti scheme complaining Congress government should have implemented the Shakti scheme 25 kilometers outskirts of the city. They should be compensated 10,000 rupees every month and free schooling for their kids. When Sala Digital spoke to auto drivers in Bengaluru, they also said ever since the Shakti scheme was launched, auto business has gone down by 30 to 40%, and this is what they had to say. भाड़े में तरजीह तो है मैडम, सुबह से भाड़ा ही नहीं है, उतना नहीं, पहले जितना चलता था उतना नहीं चल रहा है अभी, बहुत मुश्किल है कमाना। पहले हो जाता कम से कम सुबह से शाम तक 1,500 रुपये तब कमाते हैं, अब सुबह से शाम तक, अब 8 बजे उठाई हूँ गाड़ी, अभी तक लगा 300 रुपये कमा को हूँ, गैस का भी वर्कआउट नहीं हो रहा। ಈಗ ಬಿಸ್ನೆಸ್ ಕಮ್ಮಿ, ಏನು ಬಿಸ್ನೆಸ್ ಇಲ್ಲ, ಇನ್ನು ಆಷಾಢ ಬೇರೆ ಬರ್ತವೆ, ಈಗ ಎಲ್ಲ ಕಡೆಗೂ ಫ್ರೀ ಓಡಾಡ್ತಾರೆ, ಈಗಿನವ ಸ್ಕೂಲ್ ಮಕ್ಕಳು ಅವರು ಇವರು ಓಡಾಡೋರು ಅವ್ರಿಗೂ ಬಸ್ಸಲ್ಲೇ ಕರ್ಕೊಂಡು ಹೋಗ್ಬಿಡ್ತಾರೆ ಬಂದು, ಅದರಿಂದ ನಮಗೆ ಸ್ವಲ್ಪ ಏಟೇನೆ. ಈಗ ಮೊದಲ ಬಾಡಿಗೆಗೂ ಈಗೂ ಅರ್ಧಕ್ಕರ್ಧ ಡೌನ್ ಆಗಿದೆ, ಅರ್ಧಕ್ಕರ್ಧ ಬಿಸ್ನೆಸ್ ಈಗ ಏನು ಮಾಡ್ತೀರ, ರೋಡಲ್ಲಿ ಹಿಂಗೆ ಕಾಯೋದು ವೆಯ್ಟ್ ಮಾಡೋದು ದಿನ ತಳ್ಕೊಂಡು ಹೋಗೋದು, ಆದಷ್ಟು ಆಗ್ತದೆ, ಸಂಪಾದನೆ ಇಲ್ಲ ಅಂದ್ರೆ ಇಲ್ಲ, ಖಾಲಿ ನಿಂತು ಎಷ್ಟು ಹೊತ್ತು ಖಾಲಿ ನಿಂತ್ಕೊಳ್ಳೋದ, ಖಾಲಿ ಸುತ್ತಕ್ಕಾಗಲ್ಲ, ಗ್ಯಾಸ್ ರೇಟ್ ಜಾಸ್ತಿ, 60 ರೂಪಾಯಿ ಗ್ಯಾಸ್ ಕೊಡೋಕೆ ಇರಬೇಕು, ಇವೆಲ್ಲ ಕಷ್ಟ ಆಯ್ತದೆ. ಸ್ಕೀಮ್ ಜೊ ನಿಕ್ಲಿ ಹೇ ಉಸ್ಮೇ ಔರತೋಂ ಕೋ ಫ್ರೀ ಸರ್ವಿಸ್ ಹೇ, ಉಸ್ ವಜಹ ಸೇ ಮೈ ಆಪ್ಕೋ ಆಪ್ಕೇ ಆಟೋ ಮೇ ಭಾಡೆ ಕೇ ಲಿಯೇ ಕ್ಯಾ ಕುಚ್ ಕಮ್ಮಿ ಹೋ ರಹೀ ಹೈ? ಥೋಡಾ ತಕ್ಲೀಫ್ ಹೈ, ಪಹಲೇ ಮೈ 1,200 ರೂಪಾಯಿ ಫಿರಾತಾ ಥಾ, ಅಭಿ ಯೇ ನಾ 700-600 ರೂಪಾಯಿ ಫಿರಾ ರಹಾ, ಅಭಿ ಕಮ್ಮಿ ಹೈ ಹಮ್ ಲೋಗ್. ಫ್ರೀ ಬಸ್ ಸರ್ವಿಸ್ ಕೊಡ್ತಾ ಇದ್ರೆ ನಿಮಗೆ ಏನೋ ತೊಂದರೆ ಆಗ್ತಾ ಇದೆ. ಹಾಂ ಆಯ್ತು, ತೊಂದರೆ ಬೆಳಗ್ಗೆಯಿಂದ ಏನು ಬಾಡಿಗೆ ಇಲ್ಲ, ಅನ್ನ 11 ಗಂಟೆಗೆ ಬಂದು ನಿಂತ್ಕೊಂಡಿದ್ದು ಏನು ಬಾಡಿಗೆ ಇಲ್ಲ, ಹೋಗೋರೆಲ್ಲ ಏನು ಮಾಡ್ತಾ ಇಲ್ಲ ಫ್ರೀ ಅಂತ ಹೋಗ್ಬಿಡ್ತಾರೆ, ನಮಗೇನು ಅದನ್ನು ಯೂಸ್ ಇಲ್ಲ. ಮುಂಚೆ ಎಲ್ಲ ಬಂದು ಒಂದು ದಿವಸಕ್ಕೆ 1,000 2,000 ಮಾಡ್ತಾಯಿದ್ವಿ, ಇವಾಗ ಏನು ಆಯ್ತಾ ಇಲ್ಲ, ಇವಾಗ ಏನಿಲ್ಲ, ಒಂದು ಡೈಲಿ 1,000 ಮಾಡೋಕೆ ಆಯ್ತಾ ಇಲ್ಲ. ಫ್ರೀ ಬಸ್ ಟ್ರಾವೆಲ್ ಮಿಲ್ ರಾ ಹೈ, ಇಸ್ ವಜಹ ಆಟೋ ಮೇ ಆಪ್ಕೋ ಭಾಡಾ ಕಮ್ ಹೋ ರಹಾ ಹೈ? ಕಮ್ ಹೋ ರಹಾ पहले होता था 600-700 कमाते थे, अब 250 रुपये आ गया, 250 रुपये बहुत तकलीफ है. अभी सारा दिन, अभी सुबह ही 8 बजे उठाया, अभी 200 रुपये फिराया, 200 रुपया, अब 200 का गैस डाल दिया तो अब फिर कब कमाना, इस मन को 300 रुपया देना, अभी क्या कमाते हैं, बहुत पूरा हो गया टच. अभी ऑटो खड़ा के घर में सोना, आराम से भूखा प्यासा रहना है. मैं यहाँ को ये 50 को 2 साल से चला रहा हूँ, 50 को 2 साल से ऐसा तकलीफ नहीं है, अब तकलीफ आ गया ऑटो वाले को. ऑटो वाले वो ये डाले आए गोला गाड़ी, वो आ गया उसमें भी कम हो गया, वो वूफर डालिया उसमें भी धंधा नहीं, वो भी आ गया ऑटो को धंधा बिल्कुल नहीं, बेकार हो गया धंधा, इसमें क्या भी नहीं है. अभी क्या भी कूली करेंगे, अब कूली कर रहे भी हमारा हाथ सोता नहीं, हमारा उम्र आपको 70 पर 8 साल. ಬಸವರಾಜು ಅಂತ, ಏನು ಮಾಮೂಲಿ ಇಲ್ಲ, ನಾರ್ಮಲ್ ಆಗೇ ಇದೆ, ಏನೂ ಇಲ್ಲ. ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ ಅಷ್ಟೇನೆ, ನಮಗೂ ನಡೆಯೋದು ನಡೀತಾ ಇದೆ, ಅವ್ರಿಗೂ ಆ ಪಾಡಿಗೆ ನಡೆಯೋದು ನಡೀತಾನೆ ಇದೆ, ಯಾವುದೇನೂ ಇಲ್ಲ. ಅವರು ಹೇಳಲ್ವರ ಎಲ್ಲರಿಗೂ ಒಂದೇ ಮಾಡಿಬಿಟ್ಟಿದ್ದಾರೆ, ಅವರೆಲ್ಲ ಹೋಗ್ತಾ ಇದ್ದಾರೆ, ನಮ್ಮ ಪಾಡಿಗೆ ನಡೀತಾರೆ, ನಮ್ಗೆ ಬಾಡಿಗೆ ಬರ್ತಾನೆ ಇರ್ತದೆ, ನಮ್ಮ ಬಾಡಿಗೆ ಹೋಗ್ತಾನೆ ಇರ್ತೀವಿ. ಪೈಲೆ ಮೇ 1,000 ರೂಪಾಯಿ ಕಮಾತೆ ಪೂರಾ ದಿನ, ಅಬ್ಬ ಎಕ್ 600-700 ರೂಪಾಯಿ ಕಮಾರಿತಾಚ, अब उसमें गैस जाता है और आगे कलेक्शन गाड़ी का आयल जाता है और गाड़ी में छोटा मोटा काम आ गया तो वो 100 रुपये खर्चा आ जाता है. अब उसमें क्या है प्रॉब्लम होगा अभी? नहीं नहीं, क्या भी नुकसान नहीं हो रहा. तो लेडीज़ को किया, बहुत अच्छा किया हमारे हिसाब से, अल्लाह करेगा वो करो या नहीं करो, सही किया हमारे हिसाब से, सही किया. पहले जितना होता था उतना ही अभी भी हो रहा है मैडम. ಶಕ್ತಿ ಸ್ಕೀಮ್ ಮಾಡಿದ ಮೇಲೆ ನಿನ್ನೆಯಿಂದ ನಮಗೆ ಬಿಸ್ನೆಸ್ಸು ಫುಲ್ಲು ಡೌನ್ ಆಗಿದೆ.
ಇಲ್ಲಿಂದ ಬಿಟ್ಟರೆ ನಾವು ರೈಲ್ವೆ ಸ್ಟೇಷನಿಂದ ಬಾಡಿಗೆ ಹೊಡೆಯೋದು, ಅಲ್ಲಿಂದ ಬಂದರೆ ಇಲ್ಲಿಂದ ಖಾಲಿ ಹೋಗು, ಬೇರೆ ಹತ್ತದೇ ಇಲ್ಲ. ಯಾರಾದರೂ ಜೆಂಟ್ಸ್ ಸಿಕ್ಕಿದ್ರೆ ಮಾತ್ರ, ಲೇಡೀಸ್ ಒಬ್ಬರು ಹತ್ತಲ್ಲ. ಅಷ್ಟು 100 ಜನ 50 ಜನ ನಿಂತಿರ್ತಾರೆ ಒಂದೊಂದು ಇದರಲ್ಲಿ, ಲೇಡೀಸ್ ಒಬ್ಬರು ಕೈ ಇಡ್ತಾ ಇಲ್ಲ. ಲೇಡೀಸ್ ಎಲ್ಲ ಬರ್ತಾಯಿದ್ರು, ಆವಾಗ ಬಿಸ್ನೆಸ್ ಸ್ವಲ್ಪ ನಮಗೆ ಪರವಾಗಿರಲಿಲ್ಲ. ಇವಾಗ ಇತ್ತಿ ನಿನ್ನೆಯಿಂದ ಅಂತೂ ತುಂಬ ಡೌನ್ ಆಗಿದೆ ನೋಡಿ. ನಾವು ಇವಾಗ 500 ರೂಪಾಯಿ ಮಾಡೋಕ್ಕಾಗುತ್ತೆ, ಆ ಥರ ಪರಿಸ್ಥಿತಿ ಆಗಿದೆ. ಅಂದರೆ ಇದು ಮಾಡಿದ್ದೆಲ್ಲ ತಪ್ಪು ಮೇಡಮ್, ಈ ಥರ ಎಲ್ಲ ಸ್ಕೀಮ್ಗಳು ಕೊಟ್ಕೊಂಡು ಈ ಥರ ಇನ್ನೊಬ್ಬರು ಹೊಟ್ಟೆ ಮೇಲೆ ಹೊಡೆದಂಗೆ ಆಯಿತು. ಇವಾಗ ಆಟೋ ಟ್ಯಾಕ್ಸಿ ಇವರಿಗೆಲ್ಲ ಎಫೆಕ್ಟ್ ಆಯಿತು. ಈಗ ನೋಡಿ ಎಲ್ಲ ಟ್ಯಾಕ್ಸಿಲಿ ಹೋಗ್ತಿದ್ದವರೆಲ್ಲ ಬಸ್ಸಲ್ಲಿ ಹೋಗ್ತಾರೆ, ಅವ್ರಿಗೂ ಎಫೆಕ್ಟು ನಮಗೂ ಎಫೆಕ್ಟು. ತುಂಬ ಮುಂದೆ ಏನಾಗುತ್ತೆ ಅಂತಲೇ ಗೊತ್ತಿಲ್ಲ. ಇದು ಆಟೋದವ್ರಿಗಂತೂ ಫುಲ್ಲು ಡೇಂಜರ್ ಆಗಿದೆ, ಈ ಥರ ಇದೆ ಪರಿಸ್ಥಿತಿ. ಏನು ಮಾಡೋಣ ಹೇಳಿ, ಇವರು ಸ್ಕೀಮು ಮಾಡಬೇಕಾದ್ರೆ ಮುಂದೆ ಯೋಚನೆ ಮಾಡಬೇಕು, ಬೇರೆಯವ್ರಿಗೆ ಏನು ಎಫೆಕ್ಟ್ ಆಗುತ್ತೆ ಇಲ್ಲ ಅಂದ್ಬಿಟ್ಟು ಏಕ್ದಮ್ ಬಂದ್ಬಿಟ್ಟು ನಾವು ಫ್ರೀ ಕೊಡ್ತೀವಿ, ಇವರು ಅಧಿಕಾರಕ್ಕೆ ಬರೋಕ್ಕೆ ದುರಾಸೆಗೋಸ್ಕರ ಈ ಥರ ಎಲ್ಲ ಮಾಡಿ ನಮ್ಮನ್ನು ಈ ಪರಿಸ್ಥಿತಿಗೆ ತಂದಿಟ್ಟವರು.